ಎಲ್ಲರಿಗೂ ನಮಸ್ಕಾರ. ಕನ್ನಡ ಸಾರಸ್ವ ಲೋಕದ ಚಂಬೆಳಕು, ಸಾಹಿತ್ಯ ಬಾಂಧಳದಲ್ಲಿ ಆಕಾಶ ಬುಟ್ಟಿಯಂತೆ ಬೆಳಗಿದವರು, ಒಂದು ಮುಂಜಾವಿನಲ್ಲಿ ಸೋನೆ ಮಳೆ ಸುರಿಸಿದವರು, ಕಾವ್ಯವೇ ಜೀವನವೆಂದು ಬದುಕಿದ ಕಾವ್ಯಾಕ್ಷಿ, ಚಿನ್ನರ ಲೋಕದ ಹೈಕು, ವಿಶ್ವ ವಿನೂತನ ವಿದ್ಯಾ ಚೇತನ ಸರ್ವ ಹೃದಯ ಸಂಸ್ಕಾರಿ ಎಂದು ವಿಶ್ವಭಾರತಿಗೆ ಕನ್ನಡದ ಆರತಿಯನ್ನು ಬೆಳಗಿದ ಸಮನ್ವಯದ ಕವಿ ಇನ್ನೂ ನೆನಪು ಮಾತ್ರ. ಬರಹಗಳ ಮೂಲಕ ಬದುಕನ್ನು ಕಲಿಸಿಕೊಟ್ಟಂತಹ ಕಣವಿ ಅಜ್ಜನವರಿಗೆ ಅವರದೇ ರಚನೆಯ ಒಂದು ಕವನವನ್ನು ವಾಚಿಸುವುದರ ಮೂಲಕ ನಮನಗಳು. ಕವನದ ಶೀರ್ಷಿಕೆ ಗಗನಿಧಿ ಸಾಗಿವೆ. ನಿನ್ನ ಕರುಣಿಗೆ ನಾನು ಕೇಂದ್ರವಾಗಿ ನಿಂದಿರುವೆ ಮೌನದಲ್ಲಿ ತಲೆಯ ಬಾಗಿ. ನಿನ್ನ ಕರುಣೆಗೆ ನಾನು ಕೇಂದ್ರವಾಗಿ ನಿಂದಿರುವೆ ಮೌನದಲ್ಲಿ ತಲೆಯ ಬಾಗಿ. ಮುಗಿಲಿಂದ ಹಗಲಿಂದ ಇರುಳಿಂದ ಬಂದು ಮುಗಿಯದಾವುದೋ ಮಹಾದ್ಭುತವ ತಂದು. ಮುಗಿಲಿಂದ ಹಗಲಿಂದ ಇರುಳಿಂದ ಬಂದು ಮುಗಿಯದಾವುದೋ ಮಹಾದ್ಭುತವ ತಂದು. ಬದುಕು ಪೊರೆ ಪೊರೆ ಬಿಚ್ಚಿ ಹದಗೊಳಿಸಲೆಂದು ಒಳಗು ಹೊರಗು ತುಂಬಿ ತುಳುಕಿರುವೆ ಇಂದು. ಬದುಕು ಪೊರೆ ಪೊರೆ ಬಿಚ್ಚಿ ಹದಗೊಳಿಸಲೆಂದು ಒಳಗು ಹೊರಗು ತುಂಬಿ ತುಳುಕಿರುವೆ ಇಂದು. ನಿನ್ನ ಕರುಣೆಗೆ ನಾನು ಕೇಂದ್ರವಾಗಿ ನಿಂದಿರುವೆ ಮೌನದಲ್ಲಿ ತಲೆಯ ಬಾಗಿ. ಅಂಜುವೆನು ಅಳುಕುವೆನು ಅಷ್ಟಿಷ್ಟಕ್ಕೆಲ್ಲ ಮಂಜು ಮುಗಿ ಬೀಳುವುದು ಭೂಮಿಯ ಬಾನೆಲ್ಲ. ಅಂಜುವೆನು ಅಳುಕುವೆನು ಅಷ್ಟಿಷ್ಟಕ್ಕೆಲ್ಲ ಮಂಜು ಮುಗಿ ಬೀಳುವುದು ಭೂಮಿ ಬಾನೆಲ್ಲ. ಹಿಂಜುವುದು ನೇಸರನ ನೂರಾರು ಕಿರಣ ಜೇಡಬಲೆ ತುಂಬೆಲ್ಲ ಮುತ್ತಿನ ಆಭರಣ. ಹಿಂಜುವುದು ನೇಸರನ ನೂರಾರು ಕಿರಣ ಜೇಡಬಲೆ ತುಂಬೆಲ್ಲ ಮುತ್ತಿನ ಆಭರಣ. ನಿನ್ನ ಕರುಣೆಗೆ ನಾನು ಕೇಂದ್ರವಾಗಿ ನಿಂದಿರುವೆ ಮೌನದಲ್ಲಿ ತಲೆಯ ಬಾಗಿ. ಒಂದೊಂದು ಹೂವುಗಳ ಆಯುವುದು ಹೇಗೆ ಆ ಬಣ್ಣ ಆ ನವರು ಅದಕದರ ಸೋಗೆ. ಒಂದೊಂದು ಹೂವುಗಳ ಆಯುವುದು ಹೇಗೆ ಆ ಬಣ್ಣ ಆ ನವರು ಅದಕದರ ಸೋಗೆ. ಸೃಷ್ಟಿಯಲ್ಲಿ ದೃಷ್ಟಿಯಲ್ಲಿ ನಡೆದಿಹದು ಪೂಜೆ ಕಷ್ಟ ಸುಖ ಸಂಭ್ರಮದ ಸಂತೋಷದಾಚೆ. ಸೃಷ್ಟಿಯಲ್ಲಿ ದೃಷ್ಟಿಯಲ್ಲಿ ನಡೆದಿಹುದು ಪೂಜೆ ಕಷ್ಟ ಸುಖ ಸಂಭ್ರಮದ ಸಂತೋಷದಾಚೆ. ನಿನ್ನ ಕರುಣೆಗೆ ನಾನು ಕೇಂದ್ರವಾಗಿ ನಿಂದಿರುವೆ ಮೌನದಲ್ಲಿ ತಲೆಯ ಬಾಗಿ. ನಿಂದಿರುವೆ ಮೌನದಲ್ಲಿ ತಲೆಯ ಬಾಗಿ. ಧನ್ಯವಾದಗಳು.